ಕಾಂಗ್ರೆಸ್ನವರು ಬಿಟ್ರೆ ಗಾಳಿ ಮೇಲೂ ಸಹಿತ ತೆರಿಗೆಯನ್ನ ಹಾಕ್ತಾರೆ. ಚಿಕ್ಕಮಗಳೂರಿನಲ್ಲಿ ಎಂಎಲ್ಸಿ ಸಿಟಿ ರವಿ ವ್ಯಂಗ್ಯವನ್ನ ಮಾಡಿದ್ರು. ಕಾಂಗ್ರೆಸ್ನವರು ಗಾಳಿ ಮೇಲೂ ತೆರಿಗೆ ಹಾಕೋರು. ಸಿಟಿ ರವಿ ವ್ಯಂಗ್ಯ, ಸ್ಟಾಂಪ್ ಪೇಪರ್ ಮೇಲೆ ತೆರಿಗೆ ಜಾಸ್ತಿ ಮಾಡಲಾಯಿತು. ಅಲ್ಲದೆ ನೀರು ಜೊತೆ ಕಸದ ಮೇಲೂ ಮಾಡಲಾಗಿದೆ. ಇನ್ನು ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಗಾಳಿಯ ಮೇಲೆ ತೆರಿಗೆ ಹಾಕಿ ಜಾಗತಿಕ ದಾಖಲೆ ಮಾಡಿ, ಬಹುಶಃ ಸರ್ವಾಧಿಕಾರಿಗಳು ಗಾಳಿ ಮೇಲೆ ತೆರಿಗೆ ಹಾಕಿಲ್ಲ, ನಿಮಗೊಂದು ಅವಕಾಶ ಇದೆ ಮಾಡಿಬಿಡಿ ಎಂದು ಸಿಟಿ ರವಿ ವ್ಯಂಗ್ಯ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಎಂಎಲ್ಸಿ ಸಿಟಿ ರವಿ ಲೇವಡಿಯನ್ನ ಮಾಡಿದ್ರು. ಕಾಂಗ್ರೆಸ್ನವರು ಎಲ್ಲದರ ಮೇಲೆ ತೆರಿಗೆ ಹಾಕ್ತಾ ಇದ್ದಾರೆ. ಈಗ ಬಿಟ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತ ರೀತಿಯಲ್ಲಿ ಇವರು ತೆರಿಗೆ ಹಾಕ್ತಿರುವಂತದ್ದು ಯಾವುದು ಇರೋದೇ ಇಲ್ಲ. ಆ ರೀತಿಯಲ್ಲಿ ಗಾಳಿ ಮೇಲೂ ಸಹಿತ ತೆರಿಗೆಯನ್ನ ಹಾಕೋಕೆ ಮುಂದೆ ಹಾಕ್ತಾರೆ ಕಾಂಗ್ರೆಸ್ನವರು. ರಾಜ್ಯ ಸರ್ಕಾರದ ವಿರುದ್ಧ ಎಂಎಲ್ಸಿ ಸಿಟಿ ರವಿ ಲೇವಡಿ. ತೆರಿಗೆ ಹಾಕ್ಬಿಟ್ರೆ ನೋಡಿ, ನೀರಿನ ಮೇಲೆ ತೆರಿಗೆ ಜಾಸ್ತಿ ಮಾಡಾಯ್ತು, ಕಸದ ಮೇಲೆ ತೆರಿಗೆ ಜಾಸ್ತಿ ಮಾಡಾಯ್ತು, ಸ್ಟಾಂಪ್ ಪೇಪರ್ ಮೇಲೆ ತೆರಿಗೆ ಜಾಸ್ತಿ ಮಾಡಾಯ್ತು, ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಮೇಲೆ ತೆರಿಗೆ ಅದರ ರೇಟ್ನ ಏರ್ಸಾಯ್ತು, ಅಡುಗೆ ಎಣ್ಣೆ ಕುಡಿಯೋ ಎಣ್ಣೆ ರೇಟ್ ಏರ್ಸಾಯ್ತು, ಆಮೇಲೆ ರೈತರ ಪಾಣಿ ದರವನ್ನು ಏರ್ಸಾಯ್ತು. ಇವೆಲ್ಲ ಏರ್ಸಿದ ಮೇಲೆ ಇನ್ಯಾವ್ದಾದ್ರು ಏರ್ಸಕ್ಕೆ ಯಾವ್ದಾದ್ರು ಉಳಿದಿದ್ರೆ ಅದು ಗಾಳಿಗೊಂದು ತೆರಿಗೆ ಹಾಕಿಲ್ಲ. ನೀವು ಅಕಸ್ಮಾತ್ ಏನಾದ್ರು ಅವರಿಗೆ ಮತ್ತೆ ನೆನಪು ಮಾಡಿಬಿಟ್ರೆ ಗಾಳಿಗೂ ಒಂದು ತೆರಿಗೆ ಹಾಕ್ಬಿಡೋಣ ಅಂತ ಹಾಕಿದ್ರು ಹಾಕ್ಬೋದು. ಇದೊಂದೇ ಬಾಕಿ ಇರೋದು. ಇವರು ಎಲ್ಲದರ ದರನೂ ಏರಿಕೆ ಮಾಡಿದ್ದಾರೆ. ಅಂದರೆ ರಿಜಿಸ್ಟ್ರೇಷನ್ ಫೀಸು, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ, 20 ರೂಪಾಯಿ ಸ್ಟಾಂಪ್ ಪೇಪರ್ ಮಾಯವಾಗಿದೆ, ಅದಕ್ಕೆ 100 ರೂಪಾಯಿ 200 ರೂಪಾಯಿ ಕೊಡಬೇಕು. ಪೆಟ್ರೋಲ್ ಡೀಸೆಲ್ ಮೇಲೆ 2 ಬಾರಿ ಸೆಸ್ ಹಾಕಿದ್ರು. ವಿದ್ಯುತ್ ದರನ ಇದು 3ನೇ ಬಾರಿಗೆ ಸರ್ಕಾರ ಬಂದ ಮೇಲೆ ಏರಿಸ್ತಾ ಇರೋದು. ಬಸ್ ದರವನ್ನು ಏರಿಸಿದ್ರು. ರೈತರ ಪಂಪ್ಸೆಟ್ಟಿಗೆ ಏನು ನಾವು TC ಕೊಡಿಸ್ತೀವಲ್ಲ ಅದ್ರ ದರವನ್ನು ಏರಿಕೆ ಮಾಡಿದ್ರು. ಯಾವುದನ್ನು ಏರಿಸದೆ ಬಿಟ್ಟಿದ್ದಾರೆ ಹೇಳಿ? ಗಾಳಿ ಮೇಲೆ ಒಂದು ತೆರಿಗೆ ಹಾಕಿಬಿಟ್ರೆ ಸಾರ್ಥಕ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಆಡು ಮುಟ್ಟದ ಸೊಪ್ಪಿಲ್ಲ, ಗಾಳಿಯನ್ನೂ ಬಿಡದ ಕಾಂಗ್ರೆಸ್ಸಿಗರು ಅದಕ್ಕೂ ತೆರಿಗೆ ಹಾಕಿದ್ದಾರೆ ಅನ್ನುವಂಥ ಒಂದು ಜಾಗತಿಕ ದಾಖಲೆ ಆಗುತ್ತೆ. ಬಹುಶಃ ಜಗತ್ತಿನಲ್ಲಿ